ಗುಂಡಿಗಳಿಗಾಗಿ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಯವರು 15 ದಿವಸ ಟೈಮ್ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕು ನಮಗೆ ರಸ್ತೆ ಗುಂಡಿ ಗಮನದಲ್ಲಿ ಬರ್ತಕ್ಕಂಥ ಗುಂಡಿಗಳ ಸಂಖ್ಯೆ ಅವರು ತಮಗೆ ತಿಳಿಸಿರುತ್ತಾರೆ. ಅದನ್ನು ಬಿಟ್ಟು ಕೂಡ ಗುಂಡಿಗಳು ಇರುತ್ತವೆ, ಅದನ್ನು ಕೂಡ ಸರ್ವೆ ಮಾಡಿಕೊಂಡು ನಾವು ಇಟ್ಕೊಂಡಿದ್ದೇವೆ. ನಮ್ಮ ಎಲ್ಲ ಚೀಫ್ ಇಂಜಿನಿಯರ್ಸ್ಗೆ RI ಮತ್ತು ಎಲ್ಲ ವಲಯ ಚೀಫ್ ಇಂಜಿನಿಯರ್ಸ್ಗೆ ಡೈರೆಕ್ಷನ್ ನೀಡಲಾಗಿದೆ. ಗುಂಡಿ ಗುಟ್ಟಲಕ್ಕೆ ಅವರು ಆ ಕಾರ್ಯದಲ್ಲಿ ತುರ್ತವಾಗಿ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾರೆ. ಗುತ್ತಿಗೆದಾರರು ಪ್ರತಿಭಟನೆಗೆ ನಾವು ಯಾವುದೇ ಪ್ರತಿಕ್ರಿಯೆ ನೀಡಲ್ಲ. ನೆಕ್ಸ್ಟ್, ಅದು ಕಸ ಗುತ್ತಿಗೆದಾರರಿಗೆ ಪೇಮೆಂಟ್ ಬಾಕಿ ಇದೆ ಏಪ್ರಿಲ್ ತಿಂಗಳಿಂದ, ಯಾಕಂದರೆ ಮೊದಲನೇ ನಮ್ಮ ಕಡೆಯಿಂದ ಆಗಬೇಕಾಗಿತ್ತು. ಈಗ ವಾಪಸ್ಸು ಫಸ್ಟ್ BSWML ಬಂತು. BSWML GST ಕಡೆಯಿಂದ ಏನು ವಿನಾಯಿತಿ ಬರಬೇಕಾಗಿತ್ತು, ಆ ವಿನಾಯಿತಿ ಇನ್ನೂ ಅನ್ವಯ ಆಗೋದಿಲ್ಲ ಅಂತ ಅವರು ಹೇಳಿದ ಮೇಲೆ ವಾಪಸ್ ನಾವು ನೋನಲ್ ಕಮಿಷನರ್ GST ಕೊಟ್ಟಿದ್ದೀವಿ. ಈಗ ಅವರು GST ZC ಅಲ್ಲಿ ಪೇಮೆಂಟ್ ಮಾಡ್ತಾರೆ ಅವರಿಗೆ, ಹೀಗಾಗಿ ಅಲ್ಲಿ ಏನು ಸಮಸ್ಯೆ ಇಲ್ಲ. ನಾವು ಚೆನ್ನೈಗೆ ಹೋಗಿದ್ದು ಮತ್ತು ಹಿಂದೆ ಹೈದರಾಬಾದ್ಗೆ ಹೋಗಿದ್ದು, ಅಲ್ಲಿ ಇರ್ತಕ್ಕಂಥ ಮತ್ತು ಇಂದೋರ್ಗೆ ನಮ್ಮ ಒಂದು ಅಧಿಕಾರಿಗಳ ಉನ್ನತ ಅಧಿಕಾರಿಗಳ ತಂಡ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ನಗರದಲ್ಲಿ ಹೇಗೆ ಕಸ ವಿಲೇವಾರಿಗಾಗಿ ಒಳ್ಳೆ ಒಳ್ಳೆ ಕ್ರಮಗಳನ್ನು ಕೈಗೊಂಡಿದ್ದಾರೆ, ಅದನ್ನು ನಾವು ಕೂಡ ನಮ್ಮ ನಗರದಲ್ಲಿ ಅಳವಡಿಸಿ ನಮ್ಮದೇ ಆದ ವ್ಯವಸ್ಥೆ ಮಾಡಬೇಕು. ಯಾವುದು ಒಂದು ಕಾಪಿ ಮಾಡಲಿಕ್ಕೆ ಬರಲಿಲ್ಲ. ಸೊ ಕೆಲವರು ಏನಾಗಿದೆ, ಸ್ಟ್ರೀಟ್ ಕ್ಲೀನಿಂಗ್ ಚೆನ್ನೈಯಲ್ಲಿ ಸ್ಟ್ರೀಟ್ ಕ್ಲೀನಿಂಗ್ ಆಗಲಿ, ಮನೆ ಮನೆಯಿಂದ ಕಸ ಪಡೆಯುವುದು ಆಗಲಿ, ಅದು ತುಂಬ ಚೆನ್ನಾಗಿ ಆಗ್ತಾಯಿದೆ. ಪ್ರೊಸೆಸಿಂಗ್ ಅಷ್ಟು ಮಟ್ಟಕ್ಕೆ ಅಲ್ಲಿಯೂ ಆಗ್ತಾಯಿಲ್ಲ.